हेलो स्टूडेंट्स, जेसीएस इंग्लिश हाई स्कूल इन विजयपुरा थर्ड टीच नाइन्थ मैथ्स टॉपिक इज पॉलीनोमियल्स एक्सरसाइज 4.5। ओके, इन प्रीवियस वीडियो ऑलरेडी कंप्लीटेड इन 10th में एंड 11th में आल्सो, बट दिस क्लास वी डिस्कस अबाउट 12th में। टेक ऑन पेज नंबर 80, 12th प्रॉब्लम। Verify that x cube plus y cube plus z cube minus 3xyz equals 1/2 into x plus y plus z into x minus y whole square plus y minus z whole square plus z minus x whole square. Okay, x cube plus y cube plus z cube minus 3xyz equals 1/2 into x plus y plus z into x minus y whole square. Okay, plus of y minus z whole square plus of z minus x whole square. Close the bracket. Okay, what you will do here? See here, x cube plus y cube plus z cube minus 3xyz, this is LHS, is equal to RHS. Okay, now we want to get RHS na tagondu LHS ke equal agide anta prove madbeku. Okay, you understand, already in previous already 2 or 3 sums now already madidre same as it is, adhe tara it's a big problem. Okay, here RHS is equal to RHS is equal to 1/2 x plus y plus z 1/2 into x plus y plus z into x minus y whole square plus of y minus z whole square plus of z minus x whole square. Okay, close the bracket. See here, 1/2 x plus y plus z take as it is done. See here, x minus y whole square is there. What is problem? Already you problem got it. X minus y whole square, a minus b whole square formula. You already previous class a square minus 2ab plus b square formula apply. What is as it is? Are there another thing? X minus y whole square is equal to x square minus 2xy plus y square. Okay. Plus of, see here, y minus z whole square. Y means, x means here, y. Y means here, z. Okay, y square minus 2. What variable is there? Y and z. 2 into y, yz plus z square. Okay, plus of, close the bracket, plus of. Here, what variable is there? Z and x is there. Okay, x square minus 2 zx or xz. Okay, 2 xz plus z square. Okay, you understood this step. What do you do? Formula is the expanded formula. Okay, next step. See here, 1/2 x plus y plus z. Take as it is m. Down to body. Okay, see here, x square. ನನಗೆ ಪ್ಲಸ್ ಇದೆ ಅಲ್ವಾ, ಬ್ರಾಕೆಟ್ನ ರಿಮೂವ್ ಮಾಡ್ಕೊಳ್ಳೋಣ ಫಸ್ಟ್. ಇಂಟು ಎಕ್ಸ್ ಸ್ಕ್ವಯರ್ ಮೈನಸ್ 2 ಎಕ್ಸ್ ವೈ ಪ್ಲಸ್ ವೈ ಸ್ಕ್ವಯರ್. ಸಿ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ವೈ ಸ್ಕ್ವಯರ್. ಸಿ ಅದು ಪ್ಲಸ್ ಇಂಟು ಮೈನಸ್ ಮೈನಸ್ 2 ವೈ ಝೆಡ್. ಸಿ ಅದು ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಝೆಡ್ ಸ್ಕ್ವಯರ್. ಸಿ ಅದು ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಎಕ್ಸ್ ಸ್ಕ್ವಯರ್. ಓಕೆ, ಪ್ಲಸ್ ಇಂಟು ಮೈನಸ್ ಮೈನಸ್ 2xz plus into plus plus z square. Now again what are the brackets na remove madadre alva. See here, next 1/2 x plus y plus z as it is same adane copy maartta idirile. See next here x square is there. Next see here also x square. Now like terms add or less madabodalva, unlike terms na enu madakagala. Like terms here x square is there, here also one x square is there. Okay, x plus x 2x square. Okay,
ಇದು ಕಂಪ್ಲೀಟ್ ಆಗಿದೆ. ಸಿ ನೆಕ್ಸ್ಟ್ ಇಯರ್ ವೈ ಸ್ಕ್ವೇರ್ ಇಸ್ ದೇರ್, ಇಯರ್ ಆಲ್ಸೋ ವೈ ಸ್ಕ್ವೇರ್ ವೈ ಪ್ಲಸ್ ವೈ, ನಮ್ಗೆ ಏನಿರುತ್ತೆ ಒಂದು ಇರುತ್ತೆ ಒನ್ ಪ್ಲಸ್ ವೈ ಟು ವೈ ಸ್ಕ್ವೇರ್, ಓಕೆ ಪ್ಲಸ್ ಟೂ ವೈ ಸ್ಕ್ವೇರ್. ನೆಕ್ಸ್ಟ್ ಇಯರ್ ಝೆಡ್ ಸ್ಕ್ವೇರ್ ಇಸ್ ದೇರ್, ಇಯರ್ ಆಲ್ಸೋ ಝೆಡ್ ಸ್ಕ್ವೇರ್ ಇಸ್ ಟು ಪ್ಲಸ್ ಪ್ಲಸ್ ಇಸ್ ದೇರ್ ಪ್ಲಸ್ ಇನ್ ಪ್ಲಸ್ ಆ್ಯಡ್ ಒನ್ ಪ್ಲಸ್ ವೈ ಟೂ ಪ್ಲಸ್ ಟೂ ಝೆಡ್ ಸ್ಕ್ವೇರ್. ಸಿ ನೆಕ್ಸ್ಟ್ ರಿಮೈನಿಂಗ್ ಈಸ್ ಮೈನಸ್ ಟೂ ಎಕ್ಸ್ ವೈ ಮೈನಸ್ ಟೂ ವೈ ಝೆಡ್ ಮೈನಸ್ ಟೂ ಎಕ್ಸ್ ಝೆಡ್, ಓಕೆ ಮೈನಸ್ ಟೂ ಎಕ್ಸ್ ವೈ, ನೆಕ್ಸ್ಟ್ ಮೈನಸ್ ಟೂ ವೈ ಝೆಡ್ ಮೈನಸ್ ಟೂ ಎಕ್ಸ್ ಝೆಡ್, ಓಕೆ. ನಾವು ಈ ಸ್ಟೆಪಲ್ಲಿ ಏನು ಮಾಡಿದ್ರಿ, ಲೈಕ್ ಟರ್ಮ್ಸ್ನ ಆ್ಯಡ್ ಮಾಡಿದ್ರಿ, ಓಕೆ ಯು ಅಂಡರ್ಸ್ಟೂಡ್. ನೆಕ್ಸ್ಟ್ ಸ್ಟೆಪ್ ಈಸ್ ಸಿಯರ್ ಒನ್ ಬೈ ಟೂ ಎಕ್ಸ್ ಪ್ಲಸ್ ವೈ ಪ್ಲಸ್ ಝೆಡ್ ಅಸ್ ಇಟ್ ಈಸ್, ಏನಿದೆ ಸೇಮ್ ಕಾಪಿ ಮಾಡೋಣ, ಓಕೆ. ನೆಕ್ಸ್ಟ್ ಇಯರ್ ಆಲ್ ಎಲ್ಲ ಪ್ಲೇಸಸ್ಸಲ್ಲಿ ಏನಿದೆ ನಮಗೆ ಟೂ ಇದೆ ಅಲ್ಲ, ಸಿ ಟೂ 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 ಇಸ್ ಎ ಕಾಮನ್, ಟೇಕ್ ಟೂ ಕಾಮನ್. ರಿಮೈನಿಂಗ್ ಈಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ ವೈ ಸ್ಕ್ವಯರ್ ಪ್ಲಸ್ ಝೆಡ್ ಸ್ಕ್ವಯರ್ ಮೈನಸ್ ಎಕ್ಸ್ ವೈ ಮೈನಸ್ ವೈ ಝೆಡ್ ಮೈನಸ್ ಎಕ್ಸ್ ಝೆಡ್, ಓಕೆ. ಯು ಅಂಡರ್ಸ್ಟುಡ್ ದಿಸ್ ಸ್ಟೆಪ್. ನಾವು ಏನು ಮಾಡಿದ್ರಿ, ಟೂನ ಕಾಮನ್ ತೆಗೆದು ರಿಮೈನಿಂಗ್ ಏನಿದೆಯೋ ಅದೆಲ್ಲ ಟೂ ಇನ್ ಪ್ಲೇಸ್ ಬಿಟ್ಟಾಗಿ ಬಿಡುತ್ತೆ ಅಲ್ವಾ, ಆ ರಿಮೈನಿಂಗ್ ಏನಿದೆ ಅದನ್ನು ಕಾಪಿ ಮಾಡಿದ್ರಿ. ನೆಕ್ಸ್ಟ್ ಸಿ ಇಯರ್ ಈ ಟು, ದಿಸ್ ಈಸ್ ನ್ಯೂಮರೇಟರ್ ದಿಸ್ ಈಸ್ ಡಿನಾಮಿನೇಟರ್, ನ್ಯೂಮರೇಟರಿಂದ ನಾವು ಡಿನಾಮಿನೇಟರ್ನ ಕ್ಯಾನ್ಸಲ್ ಮಾಡ್ತೀವಲ್ವ, ಟು ಟು ಕ್ಯಾನ್ಸಲ್ ಆಗಿಬಿಡ್ತು ನಮಗೆ ಇದು. ನೆಕ್ಸ್ಟ್ ಏನು ನೋಡ್ಕೊಂಡಿದ್ದೆ, ಎಕ್ಸ್ ಪ್ಲಸ್ ವೈ ಪ್ಲಸ್ ಝೆಡ್ ಇಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಪ್ಲಸ್ ಝೆಡ್ ಸ್ಕ್ವೇರ್ ಮೈನಸ್ ಎಕ್ಸ್ ವೈ ಮೈನಸ್ ವೈ ಝೆಡ್ ಮೈನಸ್ ಎಕ್ಸ್ ಝೆಡ್ ಇದೆ ಅಲ್ವಾ, ನಾವು ಈ ಎಕ್ಸಿಂದ ಈ ಪೂರ್ತಿನ ಮಲ್ಟಿಪ್ಲೈ ಮಾಡಬೇಕು, ವೈಯಿಂದನೂ ಮಲ್ಟಿಪ್ಲೈ ಮಾಡಬೇಕು, ಝೆಡ್ ಇಂದನೂ ಮಲ್ಟಿಪ್ಲೈ ಮಾಡಬೇಕಾಗ ಸಿ ಆರ್ ಎಕ್ಸ್ ಈಸ್ ಕಾಮನ್. ನೆಕ್ಸ್ಟ್ ಟೇಕ್ ಇನ್ ಸೈಡ್ ಬ್ರಾಕೆಟ್ ಈಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಪ್ಲಸ್ ಝೆಡ್ ಸ್ಕ್ವೇರ್ ಮೈನಸ್ ಎಕ್ಸ್ ವೈ ಮೈನಸ್ ವೈ ಝೆಡ್ ಮೈನಸ್ ಎಕ್ಸ್ ಝೆಡ್, ಓಕೆ. ನೆಕ್ಸ್ಟ್ ಈಸ್ ಪ್ಲಸ್ ವೈ ಈಸ್ ಕಾಮನ್, ಓಕೆ. ಎಕ್ಸಿಂದನೂ ಮಲ್ಟಿಪ್ಲೈ ಮಾಡಬೇಕು, ವೈಯಿಂದನೂ ಮಲ್ಟಿಪ್ಲೈ ಮಾಡಬೇಕು, ಝೆಡ್ ಇಂದನೂ ಮಲ್ಟಿಪ್ಲೈ ಮಾಡಬೇಕು, ಅದಕ್ಕೆ ಎಕ್ಸಿಂದ ಕಾಮನ್ ತೆಗೆದು ನೆಕ್ಸ್ಟ್ ವೈ ಇನ್ ಸೈಡ್ ಈಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ ವೈ ಸ್ಕ್ವಯರ್ ಪ್ಲಸ್ ಝೆಡ್ ಸ್ಕ್ವಯರ್ ಮೈನಸ್ ಎಕ್ಸ್ ವೈ ಮೈನಸ್ ವೈ ಝೆಡ್ ಮೈನಸ್ ಎಕ್ಸ್ ಝೆಡ್, ಓಕೆ. ನೆಕ್ಸ್ಟ್ ಪ್ಲಸ್ ಝೆಡ್, ಪ್ಲಸ್ ಝೆಡ್ ಈಸ್ ಕಾಮನ್, ಪ್ಲಸ್ ಝೆಡ್ ಇಂದನೂ ಮಲ್ಟಿಪ್ಲೈ ಮಾಡಬೇಕಲ್ವ, ಎಕ್ಸ್ ಸ್ಕ್ವಯರ್ ಪ್ಲಸ್ ವೈ ಸ್ಕ್ವಯರ್ ಪ್ಲಸ್ ಝೆಡ್ ಸ್ಕ್ವಯರ್ ಮೈನಸ್ ಎಕ್ಸ್ ವೈ ಮೈನಸ್ ವೈ ಝೆಡ್ ಮೈನಸ್ ಝೆಡ್ ಎಕ್ಸ್, ಓಕೆ. ನೆಕ್ಸ್ಟ್ ಸ್ಟೆಪ್ ಇಸ್ ಮಲ್ಟಿಪ್ಲೈ, ಎಕ್ಸಿಂದ ಮಲ್ಟಿಪ್ಲೈ ಮಾಡಬೇಕಾದ್ರೆ ಎಕ್ಸ್ ಇನ್ ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಎಕ್ಸ್ ಕ್ಯೂಬ್. ನಮ್ಗೆ ಇಲ್ಲೇನಾದ್ರೂ ಪವರ್ ಒನ್ ಇರೋದ್ರೆ ಟೂ ಪ್ಲಸ್ ಒನ್ ಇಸ್ ತ್ರೀ ಪವರ್ನ ಆ್ಯಡ್ ಮಾಡ್ತೀರಿ. ಸಿ ಎಲ್ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಎಕ್ಸ್ ಇಂಟು ವೈ ಸ್ಕ್ವೇರ್ ಇಸ್ ಈಕ್ವಲ್ ಟು ಎಕ್ಸ್ ವೈ ಸ್ಕ್ವೇರ್, ಓಕೆ. ನೆಕ್ಸ್ಟ್ ಎಕ್ಸ್ ಇಂಟು ಝೆಡ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಎಕ್ಸ್ ಝೆಡ್ ಸ್ಕ್ವೇರ್, ಓಕೆ. ನೆಕ್ಸ್ಟ್ ಇಯರ್ ಪ್ಲಸ್ ಇಂಟು ಮೈನಸ್ ಮೈನಸ್ ಎಕ್ಸ್ ಇಂಟು ಎಕ್ಸ್ ಎಕ್ಸ್ ಸ್ಕ್ವೇರ್ ವೈ ಎಸ್ ಎಸ್ ಇಟ್ ಇಸ್ ಟೇಕ್ ಡೌನ್, ಓಕೆ. ಎಕ್ಸ್ ಸ್ಕ್ವೇರ್ ವೈ, ಓಕೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಎಕ್ಸ್ ಇಂಟು ವೈ ಇಂಟು ಝೆಡ್ ಇಸ್ ಈಕ್ವಲ್ ಟು ಎಕ್ಸ್ ವೈ ಝೆಡ್, ಎಕ್ಸ್ ವೈ ಝೆಡ್ ಪ್ಲಸ್ ಇಂಟು ಮೈನಸ್ ಮೈನಸ್ ಸಿಯರ್ ಎಕ್ಸ್ ಝೆಡ್ ಇಸ್ ದೇರ್ ಎಕ್ಸ್ ಎಕ್ಸ್ ಇಂಟು ಎಕ್ಸ್ ಎಕ್ಸ್ ಸ್ಕ್ವೇರ್ ಝೆಡ್, ಓಕೆ. ಯು ಅಂಡರ್ಸ್ಟೂಡ್. ನೆಕ್ಸ್ಟ್ ಸಿಯರ್ ನೆಕ್ಸ್ಟ್ ಎಕ್ಸಿಂದ ಮಲ್ಟಿಪ್ಲೈ ಮಾಡಿದ್ರೆ ನೆಕ್ಸ್ಟ್ ನಾವೇನು ಮಾಡಬೇಕಿಲ್ಲ, ವೈಯಿಂದ ಮಾಡಬೇಕಲ್ವಾ. ಪ್ಲಸ್ ಇಂಟು ಪ್ಲಸ್ ಪ್ಲಸ್ ವೈ ಇಂಟು ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ ಟು ವೈ ಎಕ್ಸ್ ಸ್ಕ್ವೇರ್, ಓಕೆ. ನೆಕ್ಸ್ಟ್ ಪ್ಲಸ್ ವೈ ಇಂಟು ವೈ ಸ್ಕ್ವೇರ್ ಇಸ್ ಈಕ್ವಲ್ ಟು ವೈ ಕ್ಯೂಬ್, ಓಕೆ. ನೆಕ್ಸ್ಟ್ ನಾವು ಇದು ಮಲ್ಟಿಪ್ಲೈ ಮಾಡಿ ನೆಕ್ಸ್ಟ್ ಇಲ್ಲಿದ್ದೀವಿ ನಾವು ಪ್ಲಸ್ ಇಂಟು ಪ್ಲಸ್ ಪ್ಲಸ್ ವೈ ಇಂಟು ಝೆಡ್ ಸ್ಕ್ವೇರ್ ಇಸ್ ಈಕ್ವಲ್ ಟು ವೈ ಝೆಡ್ ಸ್ಕ್ವೇರ್, ಓಕೆ. ನೆಕ್ಸ್ಟ್ ಇಲ್ಲಿ ಬಂದರೆ ನಾವು ಪ್ಲಸ್ ಇಂಟು ಮೈನಸ್ ಮೈನಸ್ ವೈ ಇಂಟು ಎಕ್ಸ್ ವೈ ಇಸ್ ಈಕ್ವಲ್ ಟು ಎಕ್ಸ್ ವೈ ಇಂಟು ವೈ ವೈ ಸ್ಕ್ವೇರ್, ಓಕೆ. ನೆಕ್ಸ್ಟ್ ಸಿಯರ್ ಪ್ಲಸ್ ಇಂಟು ಮೈನಸ್ ಮೈನಸ್ ವೈ ಇಂಟು ವೈ ವೈ ಸ್ಕ್ವೇರ್ ಝೆಡ್, ಓಕೆ. ಸಿ ನೆಕ್ಸ್ಟ್ ಇಲ್ಲಿ ಬಂದರೆ ನಾವು ಪ್ಲಸ್ ಇಂಟು ಮೈನಸ್ ಮೈನಸ್ ಈ ಫಿಂಗರ್ ಇಟ್ಕೊಂಡು ಪಾಸ್ ಆದರೆ ನಿಮಗೆ ಮಿಸ್ಟೇಕ್ ಆಗಲ್ಲ, ಓಕೆ. ಸಿ ಪ್ಲಸ್ ಇಂಟು ಮೈನಸ್ ಮೈನಸ್ ವೈ ಇಂಟು ಎಕ್ಸ್ ಝೆಡ್ ಇಸ್ ಈಕ್ವಲ್ ಟು ಎಕ್ಸ್ ವೈ ಝೆಡ್, ಓಕೆ. ಯು ಅಂಡರ್ಸ್ಟೂಡ್. ನೆಕ್ಸ್ಟ್ ಇದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಯಾವುದರಿಂದ ನಾವು ಮಲ್ಟಿಪ್ಲೈ ಮಾಡಬೇಕು, ಝೆಡ್ಡಿಂದ ಮಾಡಬೇಕಲ್ವಾ. ಸಿ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಇಲ್ಲಿದೆ ನಾವು ಸಿ ಝೆಡ್ ಇಂಟು ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ ಝೆಡ್, ಓಕೆ. ನೆಕ್ಸ್ಟ್ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಝೆಡ್ ಇಂಟು ವೈ ಸ್ಕ್ವೇರ್ ಇಸ್ ಈಕ್ವಲ್ ಟು ವೈ ಸ್ಕ್ವೇರ್ ಝೆಡ್. ನೆಕ್ಸ್ಟ್ ಬಂದರೆ ನಾವು ಪ್ಲಸ್ ಇಂಟು ಪ್ಲಸ್ ಝೆಡ್ ಇಂಟು ಝೆಡ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಝೆಡ್ ಕ್ಯೂಬ್, ಓಕೆ.
next one plus into minus minus. See, z into xy is equal to xyz. xyz. Next here, okay, plus into minus minus. See, y into z, z into y square, z is equal to yz square. Okay, z into z, z square. Next, last, okay, plus into minus minus. Z into zxy is equal to z square x. Okay, now we multiply the variables. Na. See, next step is here. Here, plus xy square is there. Okay, here minus xy square is there. Plus xy square is there. Okay, here x square y. Okay. X y square. What is the sign here? Multiply here x into x y square. Okay, see here plus into plus plus x cube. Where is there x cube? X cube plus plus into plus plus x y square plus x y z square plus into minus minus x square y. Okay. Next here plus into minus minus x y z. Next here plus into minus minus x square z. Next here plus into plus plus y into x square is equal to y x square. Next here plus into plus plus y into y y cube. See here next here x y square is there. Okay, here plus. See here minus x y square cancel it. One plus one minus zero okay, cancel it. Next here x z square is there. X z square. Where is the x z square? X z square. Here is there no. This also cancel it. Okay. Next minus x square y. Minus x square y. See here. Minus x square plus minus is there, here plus is there, is cancel out. Next, here minus x square z. X square z. See, here minus 1 is there, plus x square z. Is cancel out. Next, here plus y z square. Here plus y z square. See, here y minus plus 1 minus plus cancel out. Last minus y square z. Y square ಇಲ್ಲಿ ಪ್ಲಸ್ ಮೈನಸ್ ಇದೆ ಇದು ಕ್ಯಾನ್ಸಲ್ ಆಗುತ್ತೆ ನಿಮಗೆ ರಿಮೈನಿಂಗ್ ಏನು ಉಳ್ಕೊಂಡಿದೆ ಇಲ್ಲಿ x ಕ್ಯೂಬ್ x ಕ್ಯೂಬ್ ಪ್ಲಸ್ ಓಕೆ x ಕ್ಯೂಬ್ ಮೈನಸ್ x y z x ಕ್ಯೂಬ್ 6 x ಕ್ಯೂಬ್ ನೆಕ್ಸ್ಟ್ y ಕ್ಯೂಬ್ ಇಸ್ ದೇರ್ y ಕ್ಯೂಬ್ plus z cube is there. See plus z cube idu tagondide next na en tagondre idu agide. Okay, next y square z square remaining en ulkondide nimge minus xyz. Here minus xyz minus xyz is there no minus xyz. Okay, minus xyz minus xyz. Okay, see here x cube plus y cube plus z cube. Variables are same in there, you like terms, add a less one over there. Here 1 is there, here 1 is there, minus into minus plus. Okay, you main mark here again. In the add mark here, again, what then you 1 plus 1, 2, 2 plus 1 is 3. Okay, x, y, z. Okay, see here, all plus or minus here, again, what then? Minus here, what then? ಓಕೆ ಯು ಅಂಡರ್ಸ್ಟುಡ್ ದಿಸ್ ಪ್ರೂವ್ ಮಾಡಿದ್ರೆ ಎಕ್ಸ್ ಕ್ಯೂಬ್ ಪ್ಲಸ್ ವೈ ಕ್ಯೂಬ್ ಪ್ಲಸ್ ಜೆಡ್ ಕ್ಯೂಬ್ ಇದೆ ಮೈನಸ್ 3 ಎಕ್ಸ್ ವೈ ಝೆಡ್. ಓಕೆ ನಾವೇನು ಆರ್ ಎಚ್ ಎಸ್ ತಗೊಂಡು ಎಲ್ ಎಚ್ ಎಸ್ನ ಪ್ರೂವ್ ಮಾಡೋದ್ರಲ್ವಾ ಎಲ್ ಎಚ್ ಎಸ್ ಪ್ರೂವ್ ಆಗಿದೆ. ಓಕೆ ಎಲ್ ಎಚ್ ಎಸ್ ಇಸ್ ಈಕ್ವಲ್ ಟು ಆರ್ ಎಚ್ ಎಸ್. ಓಕೆ ಯು ಅಂಡರ್ಸ್ಟುಡ್ ದಿಸ್. ಓಕೆ ಫಸ್ಟ್ ನೀವು ಸಪೋಸ್ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ವಿಡಿಯೋನ ಟೂ ಆರ್ ತ್ರೀ ಟೈಮ್ಸ್ ವಾಚ್ ಮಾಡಿ ನಿಮ್ಮ ಡೌಟ್ನ ಕ್ಲಿಯರ್ ಆಗುತ್ತೆ. ಓಕೆ ಸೀ ಯು ದ ನೆಕ್ಸ್ಟ್ ವಿಡಿಯೋ. ಥ್ಯಾಂಕ್ ಯು.